ಹಲೋ ಎಲ್ಲರಿಗೂ ನಮಸ್ಕಾರ. ಇಟ್ಸ್ ಡೇ 3 ಟುಡೇ. ಎಲ್ಲರಿಗೂ ನಮಸ್ಕಾರ, ಸತ್ ಶ್ರೀ ಅಕಾಲ್, ಅಸ್ಸಲಾಮು ಅಲೈಕುಮ್. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ಡೇ 3 ಆಫ್ ದಿ ರೈಟರ್ ಮೇನಿಯಾ ಆ್ಯಂಡ್ ಡೇ 4 ಆಫ್ ರೈಡ್. ಸೊ ಟುಡೇ ಈವೆಂಟ್ ಕಡೆ ಹೋಗ್ತಿಲ್ಲ ನಾವು. ವಿ ಆರ್ ಅಟ್ ಅಂಜುನಾ ಬೀಚ್. ಸೊ ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಡಿಸೈಡ್ ಮಾಡಿದ್ದೀವಿ. ಆ್ಯಕ್ಚುಲಿ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸಾಯಂಕಾಲ ಈವೆಂಟು ಕಡೆ ಹೋಗ್ಬಿಟ್ಟು ಅದಾದಮೇಲೆ ಏನಿದೆ ಪ್ಲ್ಯಾನ್ ಮಾಡೋಣ. ಪ್ಲ್ಯಾನ್ ಬಂದು ನಾಳೆ ವಿಲ್ ಬಿ ದ ಡೇ 5 ಆಫ್ ರೈಡ್ ಆ್ಯಂಡ್ ಟುಮಾರೋ ಮಾರ್ನಿಂಗ್ ಒಂದು 4:30 ನಮಗೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಪ್ರಾಬಬ್ಲಿ ನಾವು ಯಾವಾಗಲೂ ರೆಡಿಯಾಗಿರ್ತೀವಿ. ನನ್ನ ಜೊತೆ ರಾಕೇಶ್ ಇದ್ದಾನೆ. ರಾಕೇಶ್ದು ಭರವಸೆ ಇಲ್ಲ ಟೈಮಿಗೆ ಬಿಡ್ತಾನೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೀಡ್ ಟು ಸಿ ವಿ ವಿಲ್ ಎಕ್ಸಾಕ್ಟ್ಲಿ ಬೈ 4 or what ಅಂತ ಹೇಳ್ಬಿಟ್ಟು ನಾಳೆ ನಮ್ಮ ಜೊತೆ ಕಿರಣು ಇದ್ದಾನೆ. ಸೊ ನಾಳೆ 4ಕ್ಕೆ ಬಿಟ್ಟರೆ ಪ್ರಾಬಬ್ಲಿ ಬೈ 1 or 2 o'clock ನಾವು ಚಿತ್ರದುರ್ಗದಲ್ಲಿ ಇರ್ತೀವಿ. ಚಿತ್ರದುರ್ಗಕ್ಕೆ ಬಂದುಬಿಟ್ಟು ಅಲ್ಲಿಂದ ಏನಿದೆ ಎಷ್ಟು ಗಂಟೆಗೆ ನಾವು ಬ್ಯಾಂಗ್ಳೂರು ರೀಚ್ ಆಗ್ತೀವಿ ಅಂತ ಪ್ಲ್ಯಾನ್ ಮಾಡಬೇಕು. ಫಸ್ಟ್ ಥಿಂಗ್ ಇಸ್ ವಿ ಹ್ಯಾವ್ ಟು ರೀಚ್ ಚಿತ್ರದುರ್ಗ ಬೈ ಆಲ್ಮೋಸ್ಟ್ ಸಮ್ವೇರ್ ಅರೌಂಡ್ 1 or 2, 1 ಗಂಟೆ ಇಲ್ಲಾಂದರೆ 2 ಗಂಟೆ ಒಳಗಡೆ ರೀಚ್ ಆದರೆ ಅದಾದಮೇಲೆ ನಮ್ಗೆ ಗೊತ್ತಾಗೋದು ನಾವು ಎಕ್ಸಾಕ್ಟ್ಲಿ ಏನು ಟೈಮ್ ಬ್ಯಾಂಗ್ಳೂರು ರೀಚ್ ಆಗ್ತೀವಿ ಅಂತ ಹೇಳ್ಬಿಟ್ಟು. ರಾತ್ರಿ ಈವೆಂಟ್ ಸೈಟ್ ಏನಕ್ಕೆ ಹೋಗ್ತಿರೋದಂದರೆ ಮೇನು ನೈಟ್ ವಿಲ್ ಬಿ ದಿ ಡಿ ಜೆ ಟುಡೇ. ಫೈನಲ್ ಡೇ ಡಿ ಜೆ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಬಂದು ಒಂದು 10-11 ಗಂಟೆ ಅಷ್ಟರಲ್ಲಿ ಮಲಗಿಬಿಡೋಣ. 10-11 ಗಂಟೆಗೆ ಮಲಗಿದ್ರೆ ಒಂದು 3 ಗಂಟೆಗೆ ಎದ್ದೇಳ್ಬಿಟ್ಟು ಬಿಡೋಕ್ಕೆ ಕರೆಕ್ಟಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸ್ನೇಹಿತರೆ. ಅಂಜುನಾ ಬೀಚಲ್ಲಿ ಫುಲ್ ಕಂಪ್ಲೀಟಾಗಿ ಕ್ರೌಡೆಡ್ ಇದೆ. ತೋರಿಸಿ ತಡಿದ್ದೀವಿ. ಸೀರಿಯಸ್ ಫುಲ್ಲಿ ಕ್ರೌಡೆಡ್. ಇಲ್ಲ ವಾಟರ್ ಗೇಮ್ಸ್ ಎಲ್ಲ ಆಡ್ತಾವ್ರಲ್ಲಿ. ಆಲ್ ವಾಟರ್ ಗೇಮ್ಸ್. ಎಲ್ಲ ರೆಸ್ಟೋರೆಂಟ್ಗಳಿದು. ರಾಕೇಶ್ and Kiran are going there. See that blue t-shirt and Ravi 01. Ravi 1999. ಬನ್ನಿ ಸ್ನೇಹಿತರೆ, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೋಗಿ ನೀರಲ್ಲಿ ಆಟ ಆಡಿಬಿಟ್ಟು ಹೋಗಿ ಫ್ರೆಶ್ ಆಗಿ ಏನಿದೆಯೋ ನಾವು ಇದಕ್ಕೆ ಹೋಗೋದು ಪ್ಲ್ಯಾನ್. ಬಾ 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 ಬಸಣ್ಣಿ ಬಾ. ಬನ್ನಿ ಹೋಗೋಣ. ವೇಟ್ ಮಾಡ್ತಾವ್ರೆ ರಾಕೇಶು ಆಮೇಲೆ ಕಿರಣು ನೀರಲ್ಲಿ ಆಟ ಆಡೋಕ್ಕೆ. ನಾನು ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡ್ರೆ ಅವರು ನೀರಲ್ಲಿ ಆಟ ಆಡೋಕ್ಕೆ ಹೋಗ್ತಾರೆ. ಬನ್ನಿ ಸ್ನೇಹಿತರೆ, ಹೋಗಿ ಆಟ ಆಡೋ ಜಲ್ದಿ. I'm so cold, yeah, my heart's sinking like a stone. I'm so cold, yeah, my heart is sinking.
ಸ್ನೇಹಿತರೆ, ಅಂಜುನಾ ಬೀಚಿನ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಕಾನ್ಸರ್ಟ್ಗೆ ಹೋಗಬೇಕು ಅಂತ ಹೊರಟಿದ್ದೀವಿ. ನಾನು, ರಾಕೇಶು, ಆಮೇಲೆ ಕಿರಣ್ ಕಾಣಿಸ್ತಾ ಇಲ್ಲ, ಸ್ವಲ್ಪ ಬೆಳ್ಳಗಿದೆ ನಾನು. ಸೊ ಅದಕ್ಕೆ ಇವಾಗ ಇಲ್ಲಿಂದ ಕಾನ್ಸರ್ಟ್ ಹೋಗ್ಬಿಟ್ಟು ಕಾನ್ಸರ್ಟ್ ಮುಗಿಸ್ಕೊಂಡು ಅಲ್ಲಿಂದ ನದೀಮ್ಸ್ ಬರ್ಗರ್ ಹೋಗಿ ಬರ್ಗರ್ ತಿನ್ಬಿಟ್ಟು, ಇಟ್ ಇಸ್ ದಿ ಫೇಮಸ್ ಬರ್ಗರ್ ಆಫ್ ಅಂಜುನಾ. ಅಲ್ಲಿಂದ ಹೊರಟಿ ಡೈರೆಕ್ಟಾಗಿ ಬಂದು ರೂಮಲ್ಲಿ ಪಾಚ್ಕೊಂಬಿಡೋದು. ಪ್ರಾಬಬ್ಲಿ ಬೈ 3:30 4 o'clock ಎದ್ಬಿಟ್ಟು ಹೊರಡೋ ಪ್ಲ್ಯಾನು ಡೈರೆಕ್ಟಾಗಿ ಬ್ಯಾಂಗ್ಳೂರಿಗೆ. ಇನ್ನೇನು ಸದ್ಯಕ್ಕೆ ಬೇರೆ ಏನು ಪ್ಲ್ಯಾನ್ಸ್ ಇಲ್ಲ ಸ್ನೇಹಿತರೆ. ಸೊ ಲೆಟ್ಸ್ ಮೀಟ್ ಅಪ್ ಟುಮಾರೋ. ಸೊ ಇವತ್ತಿನ ಡೇ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಸೈನಿಂಗ್ ಆಫ್ ಫ್ರಮ್ ಟುಡೇಸ್ ವ್ಲಾಗ್. ನಿಮ್ಮ ಪ್ರೀತಿಯ ಶೇಕ್ಸ್ ಪಾಂಡ್. ಅಂಟಿಲ್ ನೆಕ್ಸ್ಟ್ ವಿಡಿಯೋ, ಟೇಕ್ ಕೇರ್, ಸ್ಟೇ ಸೇಫ್, ಲವ್ ಯು ಆಲ್ ಸ್ನೇಹಿತರೆ. ಬಾಯ್.